ಕೃಷ್ಣ, ಗೋಪಿ ಕೃಷ್ಣ, ಗೋಪಾಲ ಕೃಷ್ಣ, ಅಪ್ಪ ನಮ್ಮಪ್ಪ ಕಾಪಾಡಪ್ಪ. ರುಕ್ಕು, ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಮನೆ ಕಡೆ ಭದ್ರಾನಮ್ಮ, ಕಳಕಾಕರ್ ಭಯ. ಬಂತು ನನ್ನ ಬೆಕ್ಕು. ನೋಡ್ದ ನೀನು ಸೊಕ್ಕು, ನಾನ ಬೆಕ್ಕು. ಇನ್ನೇನ್ ಮತ್ತೆ ನಮ್ಮಪ್ಪ ಯಾವಾಗ ಹೊರಗೋಗ್ತಾರೆ ಅಂತ ಕಾಯ್ತಾ ಇರ್ತೀಯ? ಬೆಕ್ಕು ತರ ಒಳಗ್ ನುಗ್ಗೋಕೆ? ಏನ್ ನಿಮ್ಮ ಅಪ್ಪ ನೋಡ್ಬಿಟ್ಟು ಹೆದರ್ಕೊಂಡ್ಬಿಡ್ತೀನಿ ತಗೊಂಡ್ಬಿಟ್ಯಾ? ಅವ್ನ ಯೋಗ್ಯತೆಗೆ ಅವ್ನ 20 ವರ್ಷದಲ್ಲಿ ಒಬ್ಬ ಕಳ್ಳನೇನಾದ್ರೂ ಹಿಡಿದಿದ್ದಾನ? ಒಂದ್ ಹೆಗ್ಗಡ ನೋಡಿದ್ರೆ ಹೆಗ್ಗಡದೆ ಅವ್ನ ಕೊಟ್ಟೆಗೆ ಹಾರ್ತಾನೆ. ಆಹಾ, ನೀನೇನ್ ಮಹಾ ಪುತ್ರನ ಪೌರುಷ ಒಲೆ ಮುಂದೆ, ನಿನ್ನ ಪೌರುಷ ನನ್ನ ಮುಂದೆ. ಬಿಡಿ, ಏನು ಅಲ್ಲಿ ಹುಡ್ಕೊಂಡಿಲ್ಲ? ಹೋಗು, ನಾಚಿಕೆ. ಇಲ್ಲೇ ನನ್ನ ಚಿನ್ನ, ನನ್ನ ಪೌರುಷ, ಸಾಹಸ, ನನ್ನ ಒಲವು, ಗೆಲುವು, ನೋವು, ನಲಿವು, ಚೆಲುವು ಎಲ್ಲ ನೀನೇ ತಾನೆ. ಅಯ್ಯೋ ನನ್ನ ಮರಿ, ಎಲ್ಲಿ ಕಲ್ತ್ಕೊಂಡೆ ಈ ಕವಿತೆ ಎಲ್ಲ ನೀನು? ಕಲ್ತ್ಕೊಂಡ್ಬರುವಂತದ್ದು ಇದು. ಅಂಗಡಿಲಿ ಏನಾದ್ರೂ ಸಿಗುತ್ತಾ ಕಡ್ಲೆಪುರಿನ ಹೋಗಿ ತಗೊಂಡ್ಬರೋದಕ್ಕೆ? ನಿನ್ನ ಮುಖ ನೋಡಿದ್ರೆ ಸಾಲದು, ಆ ಶೃಂಗಾರ ಕಾವ್ಯ ರಸಗಂಗೆ ಆಗಿ ಹರಿದೋಗ್ತಾ ಇರುತ್ತೆ. ಈಗ ನಮ್ಮ ಅಪ್ಪ ಬರಬೇಕು. ಈ ಶೃಂಗಾರ ವೀರ ಇಂಗತಿಂದ ಮಂಗನ ಹಾಗೆ ಓಡ್ತಾ ಇರ್ತಾನೆ. ಏನು ಮಾತೆತ್ತಿದ್ರೆ ನಿಮ್ಮ ಅಪ್ಪ ಅಪ್ಪ ಅಂತ ಏನ್ ದೊಡ್ಡ ಕಿಂಕಾಂಗ ಅವನು? ಇನ್ನೇನು ಮತ್ತೆ? ಬಾಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಡ್ಕೊಂಡ ಹಾಗೆ. ಅವನ ಯೋಗ್ಯತೆ ಮಕ್ಕಳ ಮೇಲೆ ಮೀಸೆ ಬೇರೆ ಪಕ್ಕೆ ಬೆಳೆದ ಹಾಗೆ. ಆ ಮೂಗನ ಕೆಳಗೆ ಬೆಳೆದು ಹಾಳಾಗ್ತಾ ಇರೋ ಆ ಮೀಸೆ ನೆಲದ ಮೇಲಾದ್ರೂ ಬೆಳೆದಿದ್ರೆ 4 ದನ ಕರುಗಳ ಮೇವಾದ್ರೂ ಆಗ್ತಾ ಇತ್ತು. ಅಯ್ಯಯ್ಯೋ, ನಮ್ಮಪ್ಪ ನಿಮ್ಮ ಅಪ್ಪನ ವಿಷಯನೇ ಹೇಳ್ತಿರೋದು. ಇನ್ನೇ ನಮ್ಮ ಅಪ್ಪನ ವಿಷಯ ಮಾತಾಡಕ್ ಬಂದಿದ್ದೀನ? ಕರಿಯವನ್ನ ದೊಡ್ಡ ಮನುಷ್ಯನ ನಾನು ಹೇಳ್ತೀನಿ. ಅಲ್ಲ ಕಣಯ್ಯ, ದೊಡ್ಡ ಮನುಷ್ಯ ಬೆಳೆದಿರೋ ಮಗಳನ್ನ ಮನೇಲಿ ಇಟ್ಕೊಂಡು, ಚಿನ್ನದಂತ ಅಳಿನ ಎದುರಿಗೆ ಇಟ್ಕೊಂಡು ಇನ್ನೂ ಮದುವೆ ಮಾಡದೆ ಇದೆಯಲ್ಲ, ನಿನಗೇನಾದ್ರೂ ಮಾನ ಮರ್ಯಾದೆ ಇದೆಯೇ? ನೀನೊಬ್ಬ ಗಂಡಸೆ, ನಿನ್ನ ಮತಕ್ಕಷ್ಟು ಬೆಂಕಿ ಹಾಕಂತ ನಾನು ಕೇಳಲಿಲ್ಲ. ನೋಡ್, ನಾನ್ ನಮ್ಮಪ್ಪನ ಮಗನೇ. ರುಕ್ಕು, ನಿಮ್ಮಪ್ಪ ಬಂದಿದ್ದಾನೆ, ಕಾಫಿ ಬೇಕಂತ ಕೊಡು. ರುಕ್ಕು, ನಿಮ್ಮಪ್ಪ ನನ್ನ ಮಾನಭಂಗ ಮಾಡ್ತಾ ಇದ್ದಾನೆ. ಏನು? ನನ್ನ ಮನೆಗೆ ಬಂದು ನನ್ನ ಮಗಳ ಮುಂದೆ ನನ್ನ ಮಾನಭಂಗ ಮಾಡ್ತೇನೋ ನೀನು? ನಿನ್ನ ಒದ್ದು ಬಿಡ್ತೀನಿ. ಒದ್ದು ಬಿಟ್ರೆ ಲಾಕಪ್ ನಲ್ಲಿ ತಗೊಂಡೋಗಿ ನಿನ್ನ ಬದ್ದಿತಾರೆ, ನಿನ್ನ ಕೊಂದು ಬಿಡ್ತೀನಿ, ನಿನ್ನ ಪಾಸಿಗೆ ಹಾಕ್ಬಿಡ್ತಾರೆ ನಿನ್ನ. ಏನು ಏನು ಇಷ್ಟೊತ್ತು ನನ್ನ ಮಗಳ ಮುಂದೆ ನೀನ್ ಕೊಚ್ಕೋತಾ ಇದ್ದಿದ್ದು? ಏನಪ್ಪ ಕೊಚ್ಕೋತಾ ಇದ್ದ? ಏನಪ್ಪ ಮಹಾನಿನ ಕೊಚ್ಕೋತಾ? ಏನು ರುಕ್ಕು, ಏನ್ ಹೇಳ್ತಾ ಇದ್ದೆ ನಾನು? ನಿಮ್ಮ ಅಪ್ಪನಿಗೇನಾದ್ರೂ ಮಾನ ಮರ್ಯಾದೆ ಇದೆಯೇ? ನಿಜವಾಗ್ಲೂ ನಿನ್ನ ಮೀಸೆಗೆ ನಿನಗೆ ಮಾನ ಮರ್ಯಾದೆ ಇದ್ದಿದ್ರೆ ಪ್ಯಾಂಟ್ ಹಾಕದೆ ಹಾಗೆ ಹೋಗ್ತಾ ಇದ್ದೇನಪ್ಪ? ಇದೇನಪ್ಪ ಅವತಾರ? ಓ, ಬೆಳಿಗ್ಗೆ ಅವಸರಕ್ಕೆ ಹಾಗೆ ಹೋಗ್ಬಿಟ್ಟಮ್ಮ. ನೋಡು, ನಾನ್ ಪ್ಯಾಂಟ್ ಹಾಕೋತೀನಿ, ಇಲ್ಲ ಪ್ಯಾಂಟ್ ಪಿಚ್ಚಿಟ್ಬಿಟ್ಟು ಹೋಗ್ತೀನಿ. ಅದ್ ನನ್ನ ಇಷ್ಟ. ನಿನ್ಗೇನಾಗಬೇಕಾದ್ರಿಂದ? ಕರೆಕ್ಟ್ ಕರೆಕ್ಟ್, ಅದ್ ನಿನ್ ಸ್ವಂತ ವಿಷಯ, ಅದಕ್ಕೂ ನನಗೆ ಏನಿದೆ ಸಂಬಂಧ? ಈಗ ನನ್ ಸ್ವಂತ ವಿಷಯಕ್ಕೆ ಬರ್ತೀನಿ. ನನ್ ಸ್ವಂತಕ್ಕೆ ಬರ್ಲಾ? ಇಲ್ಲಿ ಈ ಮನೆಯಲ್ಲಿ ನನ್ ರುಕ್ಕು ಒಬ್ಳೇ ಇದ್ದಾಳೆ. ಜೊತೆಗೆ ಯಾರಾದ್ರೂ ಇರ್ಬೇಕೋ ಬೇಡವೋ? ಅದಕ್ಕೆ ನಾನು ಬಂದಿ. ಏನಪ್ಪ ತಪ್ಪು? ದೂರ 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 ನಿಂತ್ಕೊಂಡು ಮಾತಾಡು. ರುಕ್ಕು, ನಿನ್ ನ್ಯಾಯಪ್ಪ ನಾನು ಹೇಳ್ತೀನಿ. ಅದರ ಏನ್ ರುಕ್ಕು, ನಾನು ಹೇಳಿದ್ರೆ ನಾನು ಹೇಳಿದ್ ಸರಿತಾನೆ. ನೀನ್ ಒಪ್ಕೊಂಡು ರುಕ್ಕು, ನೀನ್ ಅವನ್ ಸಹವಾಸ ಮಾಡ್ಬೇಡ ಅಂತ ಹೇಳ್ತೀನಿ. ರುಕ್ಕು, ನಾನು ಹೇಳ್ತೀನಿ, ನಿಮ್ಮ ಅಪ್ಪನ ಮಾತು ಕೇಳ್ಬೇಡ. ನೋಡು ರುಕ್ಕು, ರುಕ್ಕು ನೋಡು, ರುಕ್ಕು ನೋಡು, ನನ್ನ ಮಗಳನ್ನ ಮದುವೆ ಮಾಡ್ಕೋಬೇಕಾದ್ರೆ ಹೀಗೆ ನೀನು ಬೀದಿ ಬಸವನಾಗಿದ್ರೆ ಆಗೋಲ್ಲ. ಮರ್ಯಾದೆಯಾಗಿ ಯಾವ್ದಾದ್ರು ಕೆಲ್ಸಕ್ಕೆ ಸೇರ್ಕೊಂಡು ಬಾ, ಆಮೇಲೆ ಮದುವೆ ಮಾತು. ಅಷ್ಟೇ ತಾನೆ? ಓಕೆ, ಆಲ್ ರೈಟ್. ಇನ್ಮೇಲೆ ಕೆಲಸಕ್ಕೆ ಸೇರೇನೆ ಈ ಮನೆಗೆ ಕಾಲಿಡೋದು. ರುಕೋ, ನಾನು ಬರ್ತೀನಿ. ಗೋಪಿ, ಕಾಪಿ. ಇದನ್ನೆಲ್ಲ ನಿಮ್ಮಪ್ಪ ಪಾಪಿ, ಅವರು ಕುಡಿದು ಸಾಯ್ಲಿ. ಒಳ್ಳೆ ಸಮಯದಲ್ಲಿ ಬಂದ್ರೆ ಅಸಾಭಾಸ ಮಾಡ್ಬಿಟ್ಟ. ರುಕೋ, ನಾನು ಬರ್ತೀನಿ. ಪಾಪಿ ಮುಂಡೆ ಅದು. ಲೇ ಲೇ ಲೇ, ನನ್ನೇ ಪಾಪಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೆಯಲ್ಲೋ. ಹುಡುಗು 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 ಶುದ್ಧ ಎಳಪಮ್ಮ. ನನಗೆ ಡ್ಯೂಟಿ ಗೊತ್ತಾಯ್ತು, ನಾನು ಬರ್ತೀನಮ್ಮ. ಅಯ್ಯೋ, ಏನಮ್ಮ? ಪ್ಯಾಂಟು. ಪ್ಯಾಂಟು